ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಶೀತ ಕೆಮ್ಮು ಆಮೇಲೆ ಗಂಟಲು ನೋವು ಬರೋದು ಸಾಮಾನ್ಯ. ಇದರ ನಿವಾರಣೆಗೆ ಒಂದು ಸಣ್ಣ ಕಷಾಯ ಇವತ್ತು ಹೇಳ್ತಾ ಇದ್ದೀನಿ. ಏನಂತ ಹೇಳಿದರೆ, ಒಂದು 100 ಗ್ರಾಮ್ ಧನಿಯಾ ಚೆನ್ನಾಗಿ ಹುರ್ಕೋಬೇಕು, ಅದು ಕೆಂಪಾಗೋವರೆಗೆ ಹುರಿಬೇಕು. ಆಮೇಲೆ ಒಂದು 50 ಗ್ರಾಮ್ ಜೀರಿಗೆ ಅದಕ್ಕೆ ಹಾಕಬೇಕು, ಸಣ್ಣ ಬೆಂಕಿಯಲ್ಲಿ ಹುರಿಬೇಕು. ಆಮೇಲೆ ಅದಕ್ಕೆ ಒಂದು 10 ಗ್ರಾಮ್ ಒಣಶುಂಠಿ ಹಾಕಬೇಕು. ಆಮೇಲೆ ಒಂದು 10 ಗ್ರಾಮು ಕಾಳು ಮೆಣಸು ಹಾಕಬೇಕು. ಕಾಳು ಮೆಣಸು ಹಾಕಿ ಅದನ್ನು ಚೆನ್ನಾಗಿ ಹುರಿದ್ಬಿಟ್ಟು ಮಿಕ್ಸಿಯಲ್ಲಿ ಚೆನ್ನಾಗಿ ಪುಡಿ ಮಾಡಬೇಕು. ನೋಡಿ, ನಾನು ಹೀಗೆ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಇಲ್ಲಿ ಅದನ್ನು. ಈಗ ಈ ಹಾಲಿಗೆ ಒಂದು 2 ಚಮಚ ಸಕ್ಕರೆ ಹಾಕಿ ಚೆನ್ನಾಗಿ ಕುದಿಸ್ಬಿಟ್ಟು ಆಮೇಲೆ ಅದಕ್ಕೆ 1 ಚಮಚ ಕಷಾಯ ಪುಡಿಯನ್ನು ಹಾಕಬೇಕು. ಹಾಕಿ ಆಮೇಲೆ ಈ ಲೋಟದಲ್ಲಿ 1 ಲೋಟ ಹಾಲು ಇಟ್ಕೊಂಡಿದ್ದೀನಿ. ಈ ಲೋಟದಿಂದ ಈ ಕಷಾಯವನ್ನು ಚೆನ್ನಾಗಿ ಹೀಗೆ ಮಗುಚಿಬಿಟ್ಟು ಆಮೇಲೆ ಈ ಚೆನ್ನಾಗಿ ಕುದ್ದು ಹೀಗೆ ಮಗುಚಿದ್ರಾದ್ಮೇಲೆ ಇದನ್ನು ನಾವು ಒಂದು ಸಣ್ಣ ಜರಡಿಯಲ್ಲಿ ಸೋಸಿಬಿಟ್ಟು ಇದಕ್ಕೆ 1 ಚಿಟಿಕೆ ಅರಿಶಿನ ಬೇಕಾದರೆ ಹಾಕ್ಬೋದು, ಹಾಕಿದರೆ ಒಳ್ಳೆಯದು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ರೆ ಅದರಿಂದ ಶೀತ ಕೆಮ್ಮು ನೆಗಡಿ ಎಲ್ಲ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ. ಧನ್ಯವಾದಗಳು.